DS24 News ಕನ್ನಡ ಇದು ದಿನ ಸಮಾಚಾರಗಳ ಸುದ್ದಿ ವಾಹಿನಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ गुड़स्ती बीदिया अदे रीति भ्रष्टाचार गुड़साक समय बंद नम मन युवपीढ़ भविष्य का नम मन ओडित सण मकल भविष्य का ना दिट निर्धारव दिन ये पक्ष इंदे पक्ष अरी हम कांग्रेस जे डी एस बीजेपी एला मरी नमेलूंदे संकल्प नम स्वक्षेत्र के अवकाश को संकल्प मोहन कृष्ण निम सेवे सदा सिद्धाने अप एंपी अल अम शास्त्र अल रईत कुटुब बंद मुझे दिन के चित्रण बदलाने नम बंगार रीति करगस आकार को अदे रीति केजर क्षेत्र आकार तरह तम पात्र बहुत मुख्य नमेंटे पर्खली हम गुड़ी बीदिया अदे रीति भ्रष्टाचार गुड़साक समय बंद अंत इवते नेक मुझे ने विशेषवा नम केजर तूक भ्रष्टाचार अहल एत का भ्रष्टाचार अंत कमीशन अंतर तप अब यार याके अंत गु नमे वो डीसीसी बैंक बेता ना हिंदे यारू इला यार राजणी ना हिंदे ना युवक ना तायंदे बट नम ऐसी रईत मकलिए नाक आगता बट देव शक्ति को आ शक्ति यार ना युवक नन शक्ति को कुंडलकाय कल अगर मोटर ना कमेंट माता तले के दयवे सेरदी नो विनती नम धर्म का हिरीय किरीयर केजाब तालूक तले ओडाड़ू अंतर्रे अदे रीति प्रतियो नागरिक नम संविधान हकन ना कोसरे दयमी तेल बुद्धिवंत सेरदी महान भगवान विश्वकर्म जयंसव आचरण माता संकल्प और बद्धते ऐन समाज के समाज बद्धत का मुंह दिन भ्रष्टाचार ना अड़कटे तेलू सीरी मुंह दिन बदलाने बैस बदलाने बैस मोहन कृष्ण अथवा बेरे मत व्यक्ति नम मन युवपीढ़ भविष्य का नम मन ओडित सण मकल भविष्य का ना दिट निर्धारव तक मत विशेषते केजाब तालूक मोहन कृष्ण करेद्रे हार हाक साकु मत फोन बरतर यार मोहन कृष्ण हेण्मे नम तायंद्रे ऋण तीर्सकोड़ बगिणी कार्यक्रम साकु नानूती अंतर बहुश मोहन कृष्ण सेवेयन्न नोडि अवरू माडक्के प्रारंभ माड्तिदारल्ल अद्रिंद ननगे बहळ हेम्मे अनिस्तिदे नम्म समाज सेवे कलसेयल्लि नानु 1 रूपाय समाज सेवे माड्तीनि अंतंद्रे एल्लि नम्म विश्वकर्म आचार्यरु अथवा बेरे बेरे समाजदवरु मोहन कृष्ण बेन्नेल्लि निंतुकोंडिर्तारे अंत हेळि नानु 1 रूपाय अथवा 2 रूपाय अंत नानु 2 रूपाय अथवा 4 रूपाय अंतले बहुश केजाफ इतिहासदल्लि नम्म माध्यम मित्रु बंदिद्दारे इदु मोदलने इतिहास इदु मोदलने पुट अंत हेळोके हेम्मे इदे हेळ्तिदे ಅದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಪಕ್ಷ ಇರಲಿ ನಾವೆಲ್ಲ ಒಂದೇ ಪಕ್ಷ ಅನ್ನೋ ಒಂದು ಗುರಿ ಹೊಂದಬೇಕು ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಎಲ್ಲವನ್ನ ಮರಿಬೇಕು ನಮ್ಮೆಲ್ಲರದ್ದು ಒಂದೇ ಸಂಕಲ್ಪ ಈ ಬಾರಿ
ನಮ್ಮ ಸ್ವಕ್ಷೇತ್ರಕ್ಕೆ ಅವಕಾಶ ಕೊಡುವಂತ ಸಂಕಲ್ಪನ ತಾವೆಲ್ಲರೂ ಮಾಡಬೇಕು. ಅದು ರಾಣಿ ಇರಬಹುದು, ಮಾನ್ಯ ಎಸ್ ಆರ್ ರಾಜೇಂದ್ರಣ್ಣನವರು ಇರಬಹುದು, ಅನೇಕರು ಈ ಭಾಗದಲ್ಲಿ ಜನರ ಸೇವೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅದರಿಂದ ತಾವೆಲ್ಲರೂ ಮೋಹನ ಕೃಷ್ಣ ಪರ ನಿಲ್ಲಿ ಅಂತ ಹೇಳಲ್ಲ, ಅಥವಾ ನನ್ನ ಪರ ನಿಲ್ಲಿ ಅಂತ ಹೇಳಲ್ಲ. ನನ್ನ ಸಂಕಲ್ಪ, ನನ್ನ ದೃಢ ಇಚ್ಛತೆ ಒಂದೇ, ಕೇಜರ ತಾಲೂಕಿನಲ್ಲಿ ಹುಟ್ಟಿನ ಅಂತವರಿಗೆ ಅವಕಾಶ ಮಾಡಿಕೊಡಿ. ಇದು ಕಾರಣ ಇಷ್ಟೇ, ಕೇಜರ ತಾಲೂಕಿನಲ್ಲಿ ಹುಟ್ಟಿರುವಂತವರಿಗೆ ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ರೆ ಎಲ್ಲಿ ನನ್ನ ಉಳಿತಾರೆ ಎಂಬ ಭಯ ಇರುತ್ತೆ. ತಪ್ಪು ಮಾಡಿದ್ರೆ ಎಲ್ಲಿ ನನ್ನ ಮನೆ ಮುಂದೆ ಬಂದು ಕುತ್ಕೊಳ್ತಾರೆ ಅನ್ನೋ ಭಯ ಇರುತ್ತೆ. ಲಂಚ ತಗೊಳಕೋದ್ರೆ ಎಲ್ಲಿ ನನ್ನ ಕೆರಾಟವನ್ನು ಹೊಡಿತಾರ ಅನ್ನೋ ಭಯ ಇರುತ್ತೆ. ಕೆಲಸಕ್ಕೆ ಮುಂಚೆನೆ ನನ್ನ ಕಮಿಷನ್ ಬೇಕು ಅಂತಂದ್ರೆ ಎಲ್ಲಿ ತಾಯಂದ್ರು ಬಂದು ಭಿಕಾರಿ ಕೂತಾರೆ ಅನ್ನೋ ಭಯ ಇರುತ್ತೆ. ಆದ್ರೆ ಬೇರೆಯವ್ರು ಬಂದ್ರೆ ಅವ್ರ ಮನೆ ಗೊತ್ತಿಲ್ಲ, ಅವ್ರ ಮಠ ಗೊತ್ತಿಲ್ಲ, ಪಾಪ ನನ್ನ ತಾಯಿಂದ ಎಲ್ಲಿ ಹೋಗ್ತಾರೆ, ನನ್ನ ಯೂತ್ ಎಲ್ಲಿ ಹೋಗ್ತಾರೆ. ಆದ್ರಿಂದ ಅದು ಯಾವುದೇ ಪಕ್ಷ ಇರಲಿ, ಈ ಬಾರಿ ಇನ್ನೇನು ಚುನಾವಣೆ ಕೇವಲ 7-8 ತಿಂಗಳೈತೆ, ಈ ಬಾರಿ ಮೋದಿ ಕೃಷ್ಣನಿಗೆ ಸಹಕಾರ ಮಾಡಿ ಅಂತ ಕೇಳಲ್ಲ. ಯಾರೇ ಆಗಿರ್ಬೋದು, ಒಂದು ವೇಳೆ ನಮ್ಮ ರಾಜೇಂದ್ರನ್ ಸಾರ್ ಕೂಡ ಅವರು ಒಂದು ಸಂಕಲ್ಪ ಬಂದರೆ ತಂಗ ವೇಳೆ ಪರಂದಾಳಿತಾ ಎಂದ ವಾಟಿ ನೀವು ಒಂದು ಚಾನ್ಸ್ ಕೊಡ್ಕೊಂಡು ನಾ ಇಪ್ಪ ಸೊಲ್ರೆ ಸರ್ ಉಂಗೋಳೆ ಸಿದ್ಧಾಂತ ಇರುತ್ತೆ, ನಮ್ಮ ಸಿದ್ಧಾಂತ ಅಂತ. ಸೊ ಲೆಟ್ಸ್ ಆಲ್ ಜಾಯಿನ್ಸ್ ಟುಗೆದರ್ ಅಂಡ್ ಮೇಕ್ ಎ ಹಿಸ್ಟ್ರಿ ದಟ್ ಓನ್ಲಿ ದ ಕೇಜ್ ಆಫ್ ಪೀಪಲ್, ದ ಬಾಂಬ್ ಪರ್ಸನ್ ಆಫ್ ದ ಕೇಜ್ ಆಫ್ ಕ್ಯಾನ್ ಓನ್ಲಿ ಕಂಟೆಸ್ಟ್ ದ ಎಲೆಕ್ಷನ್ ಅಂಡ್ ಓನ್ಲಿ ಈ ಕ್ಯಾನ್ ಸೇವ್ ಸಮಥಿಂಗ್ ಅಂಡ್ ಯು ಕ್ಯಾನ್ ಡೂ ಸಮಥಿಂಗ್ ಫಾರ್ ದ ಪಬ್ಲಿಕ್ ಅಂತ ಸೊಲ್ಕೆ. ಅದೇ ರೀತಿ ಬಹುಶಃ ನಮ್ಮ ಮಾತಿನ ಮಿತ್ರ ಬೇರೆ ರೀತಿ ಹತ್ಕೋಬಹುದು. ನಮ್ಮ ಸಂಕಲ್ಪ ಇಷ್ಟೇ, ಭಾಜಪ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಥವಾ ಯಾವುದೇ ಇರ್ಬೋದು, ನಮ್ಮ ವಿಶ್ವಕರ್ಮದ ಆಚಾರ್ಯ ದೇವರಿಂದ ನಾನು ಹೇಳ್ತಾ ಇದ್ದೀನಿ, ಅದು ತಮ್ಮ ತಮ್ಮ ವಿವೇಚನೆಗೆ ಬಿಟ್ಟಂತದ್ದು. ನಮ್ಮೆಲ್ಲರ ಸಂಕಲ್ಪ ಒಂದೇ, ಕೆಜಿಎಫ್ನ ಸ್ವಕ್ಷೇತ್ರದ ಅಭ್ಯರ್ಥಿಯನ್ನು ಗುರುತಿಸಿ ನಿಮ್ಮ ಸೇವಕನಾಗಿ ಮಾಡುವಂತ ಕೆಲಸವನ್ನು ಅವ್ರು ಕೊಡ್ಬೇಕಂತ ಹೇಳ್ತೀನಿ. ಅದೇ ರೀತಿ ದೇವಸ್ಥಾನದ ಕಟ್ಟಡದ ಬಗ್ಗೆ ಕೇಳ್ಪಟ್ಟೆ ನಾನು, ಇದಕ್ಕೆ ಮುಂಚೆ ನನ್ನ ಸಹ ನನ್ನ ಕೈಯಲ್ಲಾಗಿರುವಂತ ಹಳೆಯ ಸಹಾಯ ಮಾಡ್ತಾ ಇದ್ದೀನಿ. ನೀವು ಸದಾ ಸಿದ್ಧ, ಈ ಮೋಹನ್ ಕೃಷ್ಣ ನಿಮ್ಮ ಸೇವೆ ಮಾಡಕ್ಕೆ ಸದಾ ಸಿದ್ಧ ಇದ್ದಾನೆ. ಅಪ್ಪ ಎಂಪಿ ಅಲ್ಲ, ಅಮ್ಮ ಶಾಸ್ತ್ರ ಅಲ್ಲ, ಒಬ್ಬ ರೈತ ಕುಟುಂಬದ ಬಂದಿರೋದಕ್ಕೆ ಇನ್ನೂ ನಿಮ್ ನನ್ನ ಕೈಯಲ್ಲಾಗಿರುವಂತ ನಿಮ್ಮ ದೇವಸ್ಥಾನ ಸೇವೆ ಮಾಡಕ್ಕೆ ನಾನು ಸದಾ ಸಿದ್ಧನಿದ್ದೀನಿ ಅಂತ ನಾನು ಮಾತನಾಡುತ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.